ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೈಟ್ ನೋಡಿ ನಾನು ಲಾಗ್ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ವೆದರು ತುಂಬ ಹೊರಗಡೆ ಚಳಿ ಎಲ್ಲ ಇದೆ ಅಲ್ವಾ. ನನ್ನ ಮಗನಿಗೆ ಸ್ವಲ್ಪ ಕೆಮ್ಮಾಗಿತ್ತು. ನಾನು ಒಂದು ಹೋಮ್ ರೆಮಿಡಿ ಮಾಡಿ ಅವನಿಗೆ ಕೊಡ್ತಾ ಇರ್ತೀನಿ ನೈಟು. ಅದು ತೊಗೊಂಡು ಒಂದು 2 ಡೇಸ್ಗೆ ಅವನಿಗೆ ಕೆಮ್ಮು ವಾಸಿ ಆಗುತ್ತೆ. ನಿನ್ನೆಯಿಂದ ಕೆಮ್ಮು ಜಾಸ್ತಿ ಆಗಿತ್ತು, ಇವತ್ತು ಸ್ವಲ್ಪ ಪರವಾಗಿಲ್ಲ. ಅದೇನು ಅಂತ ನಿಮಗೂ ಶೇರ್ ಮಾಡ್ತೀನಿ ಬನ್ನಿ. ಹೋಮ್ ರೆಮಿಡಿ ತುಂಬ ಚೆನ್ನಾಗಿರುತ್ತೆ, ಕೆಮ್ಮಿಗೆ ಬೇಗ ವಾಸಿ ಆಗುತ್ತೆ ಮಕ್ಕಳಿಗೆ ಎಲ್ಲ. ನಾನು ಅದೇ ಕೊಡೋದು. ಸಿರಪ್ ಎಲ್ಲ ಅಷ್ಟಾಗಿ ಕುಡಿಯಲ್ಲ ಅವರು, ಸಿರಪ್ಗಿಂತ ಅದು ಕೊಟ್ಟರೆ ಬೇಗ ವಾಸಿ ಆಗುತ್ತೆ. ಹಾಗಾಗಿ ತೋರಿಸ್ತೀನಿ ಬನ್ನಿ. ನೋಡಿ, ಮೆಣಸು ಸ್ವಲ್ಪ, ಆಮೇಲೆ ಲವಂಗ, ಇದು ಲವಂಗ ಮೆಣಸು, ಇದನ್ನು ಸ್ವಲ್ಪ ಇದು ಹಾಗೆ ಕುಟ್ಟಿದ್ರೆ ಪುಡಿ ಆಗಲ್ಲ ಸರಿಯಾಗಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಪುಡಿ ಮಾಡಿ ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ. ಮಕ್ಕಳಿಗೆ ಎಲ್ಲ ಬೇಕಾಗುತ್ತೆ, ಯಾವಾಗಾದರೂ ಪದೇ ಪದೇ ಕೆಮ್ಮು ನೆಗಡಿ ಇದ್ದೇ ಇರುತ್ತೆ ಅಲ್ವಾ ಮಕ್ಕಳಿಗೆ, ಈ ವೆದರ್ ಇದಕ್ಕೆ. ಹಾಗಾಗಿ ಇಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನ ಏನು ಮಾಡೋದಂದರೆ, ಒಂದು ಮಕ್ಕಳಿಗೆಲ್ಲ ಆದರೆ ಅರ್ಧ ಸ್ಪೂನು ಸಾಕು, ದೊಡ್ಡವ್ರಿಗಾದರೆ 1 ಸ್ಪೂನು ತಗೋಬೋದು ನೋಡಿ. ಚಿಕ್ಕ ಮಕ್ಕಳಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಕು. ಇದಕ್ಕೆ ತುಪ್ಪ, ಜೇನುತುಪ್ಪ ಹಾಕಿ ಮಕ್ಕಳಿಗೆ ಸ್ವಲ್ಪ ಜೇನುತುಪ್ಪ ಜಾಸ್ತಿ ಹಾಕಿದ್ರೆ ಅದರದ್ದು ಖಾರ ಅವ್ರಿಗೆ ಅಷ್ಟು ಅನಿಸಲ್ಲ. ಹಾಗಾಗಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಜೇನುತುಪ್ಪ ಹಾಕಿ ಕಲಿಸ್ಕೊಂಡು, ದೊಡ್ಡವರಾದರೆ ನಾವು ಶುಂಠಿ ರಸ ತೆಗೆದುಬಿಟ್ಟು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಚಿಕ್ಕ ಮಕ್ಕಳಿಗೆ ಶುಂಠಿ ಎಲ್ಲ ಖಾರ ಆಗುತ್ತೆ. ಹಾಗಾಗಿ ಮೆಣಸು, ಲವಂಗ, ಜೇನುತುಪ್ಪ 3 ಪದಾರ್ಥ ಹಾಕಿ ಇದಿಷ್ಟನ್ನು ತಿನ್ನಕ್ಕೆ ಕೊಟ್ಟು ಒಂದು ಅರ್ಧ ಲೋಟ ಬಿಸಿ ನೀರು, ಇಲ್ಲಾಂದರೆ ಒಂದು ಫುಲ್ ಲೋಟ ಬಿಸಿ ನೀರು ಕುಡಿಸಿದ್ರೆ ಸಾಕು, ಬೇಗ ವಾಸಿ ಆಗುತ್ತೆ. ಒಂದು 2 ಡೇಸ್ ಸಾಕು, ಕೆಮ್ಮು ಕಫ ಎಲ್ಲ ಕಡಿಮೆ ಆಗುತ್ತೆ. ನಾನು ನನ್ನ ಮಕ್ಕಳಿಗೆ ಇದೇ ಮಾಡೋದು ನೋಡಿ. ಈಗ ನನ್ನ ಮಗನಿಗೆ ತಿನ್ನಕ್ಕೆ ಕೊಡ್ತೀನಿ. ನನ್ನ ಮಗ ತಿಂತಾ ಇದ್ದಾನೆ. ಈಗ ತಿಂದ್ಬಿಡು, ಪೂರ್ತಿ ತಿಂದ್ಬಿಡು ಚಿನ್ನು. ಆಮೇಲೆ ಇದು ನೀರು ಕುಡಿ, ತಿನ್ಕೊ. ಅದನ್ನು ತಿನ್ಕೊ ಕ್ಲೀನಾಗಿ. ಸರಿ, ಇದು ತಗೋ, ನೀರು ಕುಡಿ. ಇಷ್ಟು ಮಾಡಿದರೆ ಸಾಕು, ಬೇಗ 2-3 ದಿನದಲ್ಲೇ ಕೆಮ್ಮು ವಾಸಿ ಆಗುತ್ತೆ. ಹೇಗನ್ನಿಸ್ತು? ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಥ್ಯಾಂಕ್ ಯು.